ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆದಂಥ ಮಕ್ಕಳಿಗೆ ಕೊಡುವಂಥ ಮನೆಮದ್ದಿನ ವಿಡಿಯೋವನ್ನು ಮಾಡ್ತಿದ್ದೇನೆ. ಇದು ಗಂಟಲಲ್ಲಿ ಕಫ ಕಟ್ಟಿದಾಗ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಇದರ ಜೊತೆಗೆ ಈ ಚಿನ್ನೆ ಮಾತ್ರೆ ಅಂತ ಹೇಳ್ತೇವೆ ಅಥವಾ ಬಾಲಗ್ರಹ ವಾಟಿ ಅಂತೇಳಿ ಅದನ್ನು ಹಾಕಿ ಮಕ್ಕಳಿಗೆ ಕೊಡಬೇಕು. ಒಂದು 4 ದೊಡ್ಡ ಪತ್ರೆಯ ಎಲೆಯನ್ನು ತೆಗಿಬೇಕು. ಆನಂತರ ತುಂಬೆಯ ರಸ ತುಂಬ ಉತ್ತಮ ಅಂತಲೇ ಹೇಳ್ತಾರೆ. ತುಂಬೆ ಗಿಡ ಈಗ ಕಾಣಲಿಕ್ಕೇ ಅಪರೂಪ. ಆದ್ದರಿಂದ ಈ ತುಂಬೆಯ ಎಲೆಯನ್ನು ತೆಗೆದಿದ್ದೇನೆ. ನಂತರ ಇದು ಆಡುಸೋಗೆ ಎಲೆ, ಇದೊಂದು 3 ದೊಡ್ಡ ಎಲೆಯನ್ನು ತೆಗಿಬೇಕು. ಮೊದಲಿಗೆ ಕ್ಲೀನ್ ಮಾಡಬೇಕು ಚೆನ್ನಾಗಿ. ಆಡುಸೋಗೆ ಈ ಮಂಗಳೂರಿನ ಜನರಿಗೆ ಗೊತ್ತಿರ್ತದೆ. ಆಡುಸೋಗೆ ಅಂತೇಳಿ ನಾವು ತುಳುವಿನಲ್ಲಿ ಹೇಳ್ತೇವೆ. ಇದನ್ನು ಸ್ವಲ್ಪ ಸ್ಟೀಮ್ ಮಾಡಬೇಕು. ಈ 3 ಎಲೆಗಳನ್ನು ಸ್ವಲ್ಪ ಹಬೆಯಲ್ಲಿ ಇಟ್ಟು ಸ್ಟೀಮ್ ಮಾಡಬೇಕು. ಇಲ್ಲಿ ನಾವು ಮಕ್ಕಳಿಗೆ ಹೆಚ್ಚಾಗಿ ಈ ಗಿಡಗಳ ಎಲೆ ಉಂಟಲ್ಲ, ಅದರಿಂದನೇ ಮಕ್ಕಳಿಗೆ ಮದ್ದನ್ನು ಕೊಡ್ತೇವೆ ನಮ್ಮ ಮಂಗಳೂರು ಸೈಡಲ್ಲಿ. ಇವಾಗ ಈ 3 ಎಲೆಯನ್ನು ಜಜ್ಜಿ ರಸವನ್ನು ತೆಗಿಬೇಕು. ಇಲ್ಲಿ ನೋಡಿ ಇಲ್ಲಿ ಅದನ್ನು ಜಜ್ಜಿ ರಸ ತೆಗೆದು ಇದಕ್ಕೆ ಬಾಲಗ್ರಹ ವಾಟಿ ಅಂತೇಳಿ ಒಂದು ಸಿಗ್ತದೆ ಮಕ್ಕಳಿಗೆ. ಅಂದರೆ ಮಕ್ಕಳು ತುಂಬಾ ಹಠ ಕಟ್ತಾರೆ. ಮತ್ತು ನಾವು ಇದರಿಂದ ಗಿಡಗಳ ರಸದಿಂದ ಯಾಕೆ ಕೊಡ್ತೇವೆ ಅಂದರೆ ಗಂಟಲಲ್ಲಿ ಕಫ ಕಟ್ಟಿರ್ತದೆ ಚಿಕ್ಕ ಮಕ್ಕಳಿಗೆ, ಹಾಲು ಹೆಚ್ಚಾಗಿ ಕುಡಿತಾರಲ್ಲ, ಅದು ಆಡುಸೋಗೆ ರಸದಲ್ಲಿ ಕೊಟ್ಟರೆ ಕಫ ಬೇಗನೆ ನೀರಾಗಿ ಹೋಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ 2 ಮಾತ್ರೆಯನ್ನು ಹಾಕಬೇಕು. ಈ ಮಾತ್ರೆ ಸ್ವಲ್ಪ ಹೊತ್ತಾದ ನಂತರ ಮೆಲ್ಟ್ ಆಗ್ತದೆ. ಮೆಲ್ಟಾಗಿ ಏನು ರಸ ಉಂಟು ಅದರಿಂದ ಸ್ವಲ್ಪ ಅದಕ್ಕೆ ಬೇಕಿದ್ದರೆ ಜೇನುತುಪ್ಪವನ್ನು ಹಾಕ್ಬೋದು. ಯಾಕೆಂದರೆ ತುಂಬ ಕಹಿ ಇರ್ತದೆ, ತುಂಬ ಕಹಿ. ಇದನ್ನು ಮಕ್ಕಳಿಗೆ ಕೊಡುವುದರಿಂದ ತುಂಬಾ ಉತ್ತಮ. ಮತ್ತು ಗಂಟಲಲ್ಲಿದ್ದಂಥ ಕಫ ಬೇಗನೆ ನೀರಾಗಿ ಹೋಗ್ತದೆ. ಇನ್ನೊಂದು ಯಾವುದೆಂದರೆ, ಇದೇ ರೀತಿ ಇನ್ನೂ ಬೇರೆ ಗಿಡಗಳಿಂದ ನಾವು ಎಲೆಯನ್ನು ಎಲ್ಲ ತೆಗಿತೇವೆ. ಅಂದರೆ ಮೊದಲಿಗೆ ಸ್ವಲ್ಪ ದೊಡ್ಡ ಪತ್ರೆ ಎಲೆ, ಆನಂತರ ತುಳಸಿ ದಳ, ಇದು ನೆಕ್ಕಿ ಅಂತ ಹೇಳ್ತಾರೆ. ಇದು ಸಹ ಹಾಗೆಯೇ ಕೆಮ್ಮುವಿಗೆ ತುಂಬ ಉತ್ತಮ. ಅದರ ಜೊತೆಗೆ ನಾನು ಸ್ವಲ್ಪ ಬ್ರಾಹ್ಮಿ ಎಲೆಯನ್ನು ಹಾಕ್ತಿದ್ದೇನೆ. ಬ್ರಾಹ್ಮಿ ಎಲೆ ಸಹ ಉತ್ತಮ ನೆನಪಿನ ಶಕ್ತಿಗೋಸ್ಕರ. ಆನಂತರ ಇದು ಕೇಪುಳ ಅಂತೇಳಿ ಹೇಳ್ತೇವೆ. ಕೇಪುಳ ಅಂತೇಳಿ ನಮ್ಮ ತುಳು ಭಾಷೆಯಲ್ಲಿ ಹೇಳ್ತೇವೆ. ಅದೊಂದು ಹೂವು ಆಗ್ತದೆ ಅದರದ್ದು. ಇದನ್ನೆಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು ಇವಾಗ. ಆನಂತರ ಒಂದು ಬೆಳ್ಳುಳ್ಳಿಯನ್ನು ಕೂಡ ಹಾಕಬೇಕು. ಇದನ್ನು ಸಹ ಕೂಡ ಜಜ್ಜಿ ಇದರ ರಸವನ್ನು ತೆಗಿಬೇಕು. ಇಲ್ಲಿ ನೋಡಿ ರಸ. ಇದಕ್ಕೆ ಕೂಡ ಹಾಗೆಯೇ ಒಂದು 2 ಬಾಲಗ್ರಹ ವಾಟಿಯನ್ನು ಹಾಕಿ ಮಕ್ಕಳಿಗೆ ಕೊಡಬೇಕು. ಇದನ್ನು ವಾರದಲ್ಲಿ 1 ಸಲ ಕೊಡಬೇಕು. ಒಂದು ಸೋಮವಾರ ಕೊಟ್ಟರೆ ಇನ್ನೊಮ್ಮೆ ನೆಕ್ಸ್ಟ್ ಸೋಮವಾರ ಕೊಡ್ತೇವೆ, ಅಥವಾ ತಿಂಗಳಲ್ಲಿ 2 ಸಲ ಸಹ ಕೊಡ್ಬೋದು, 15 ದಿನಗಳಿಗೆ ಒಮ್ಮೆ. ಮಕ್ಕಳು ತುಂಬ ಆಟ ಕಟ್ತಾರಲ್ಲ, ಆವಾಗ ಹೆಚ್ಚಾಗಿ ಇದನ್ನು ಕೊಡ್ತಾರೆ ಈ ಥರ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.